257 ಹಾಸಿಗೆ ಇರುವಂತ ಒಂದು ಆಸ್ಪತ್ರೆ ಮುಂದಿನ ವರ್ಷ ಏಪ್ರಿಲ್ ತಿಂಗಳಿಂದ ಮಾಗಡಿ ಕ್ಷೇತ್ರದ ಯಾರೇ ಆರೋಗ್ಯ ಇಲ್ಲದಂತಹ ಪುಣ್ಯಾತ್ಮರಿರ್ಬೋದು, ತಾಯಂದಿರಿರ್ಬೋದು, ಮಕ್ಕಳು ಇರಬಹುದು, ಅವರಿಗೆ ನಿರಂತರವಾದ ಯಾವತ್ತು 365 ದಿನಗಳ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಮಾಡುವ ಮುಖಾಂತರ ನಿಮ್ಮ ಋಣವನ್ನು ತೀರಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತೀನಿ ಬಂಧುಗಳೇ. ಅಂದಿನಿಂದ ಇಂದಿನವರೆಗೂ 17 ವರ್ಷಗಳಿಂದ ಯಾರತ್ರ ನಾವು ಒಂದು ಎಲೆಯನ್ನು ನಾವಿಲ್ಲಿ ಪಡೆದಿಲ್ಲ, ಒಂದು ಉಪ್ಪನ್ನು ಕೇಳಿಲ್ಲ. ನನ್ನ ಸಹೋದರರು ನಮ್ಮನ್ನು ಬೆಳೆಸಿದ ರೀತಿ ನಮ್ಮನ್ನು ಇಷ್ಟು ಮಟ್ಟಕ್ಕೆ ಕರ್ಕೊಂಡೋಗಿದೆ. ಅನೇಕ ಗಣ್ಯರು ಬಂದು ಆಶೀರ್ವಾದವನ್ನು ಮಾಡಿದರೆ, ಮಹಾಸ್ವಾಮಿಗಳು ಆಶೀರ್ವಾದವನ್ನು ಮಾಡಿದರೆ, ನಿಮ್ಮೆಲ್ಲರ ತುಂಬು ಹೃದಯದ ಪ್ರೀತಿ ನನ್ನ ಮೇಲಿದೆ. ಅದಕ್ಕೋಸ್ಕರ ಈ ಕಾರ್ಯಕ್ರಮ, ಕೆಂಪೇಗೌಡರ ಕಾರ್ಯಕ್ರಮ ನಾಡ ಕಾರ್ಯಕ್ರಮ. ಯಾಕೆಂದ್ರೆ ಮಾಗಡಿ ಕೆಂಪೇಗೌಡರು ಬೆಂಗಳೂರು ನಿರ್ಮಾಣವನ್ನು ಮಾಡಿದ ನಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭೂಮಂಡಲದಲ್ಲಿರುವಂತಹ ಎಲ್ಲ ರಾಷ್ಟ್ರಗಳಿಗೂ ಬೆಂಗಳೂರು ಮಾಗಡಿ ಕೆಂಪೇಗೌಡರ ಹೆಸರು ಚಿರಾಯವಾಗಿದೆ. ಅಂದ್ರೆ ಅವರು ಮಾಡಿದಂತಹ ದಾನ ಧರ್ಮ ಪ್ರಾಣ ನಿಷ್ಠೆಗಳ ಮುಖಾಂತರ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಅವರ ಆದರ್ಶವನ್ನು ಕಾಪಾಡೋಣ, ಮುಂದಿನ ಪೀಳಿಗೆಗೆ ದಾರಿ ದೀಪವಾಗೋಣ. ಇವತ್ತು ಕೆಂಪೇಗೌಡರನ್ನ ನಾವು ನೆನೆಸುತ್ತೀವಿ, ಮುಂದೊಂದು ದಿನ ಅಭಿನವ ಕೆಂಪೇಗೌಡರು ಮಾಡ್ತಾ ಇದ್ದಂತ ನೆನೆಸಿಕೊಳ್ಳುವಂತ ಕಾಲ ದೂರ ಇಲ್ಲ ಅಂತ ಹೇಳುವ ಮಾತನ್ನು ಹೇಳ್ತಾ ಸದಾ ನಿಮ್ಮ ಸೇವೆಯನ್ನು ಮಾಡ್ತಾರೆ. ಇಲ್ಲಿ ಯಾವ ಸದುಪಯೋಗ ಇಲ್ಲ ಅನ್ನುವ ಮಾತನ್ನು ಹೇಳಿ ರಾಜಕೀಯ ಬರಬಹುದು ಹಾಕ್ಬೋದು. ನಾನು ರಾಜಕೀಯದಲ್ಲಿ ಯಾವತ್ತು ಹಿಂದೆ ಬಿದ್ದಿಲ್ಲ, ಯಾರಿಂದಲೂ ಏನ್ ಬೇಕು ಅಂತ ಇವತ್ತು ಕೇಳಿಲ್ಲ, ಮುಂದೇನು ಕೇಳೋದಿಲ್ಲ. ನನ್ನ ತಾಯಿ ಹೇಳ್ಕೊಟ್ಟಿರೋದು ಒಂದೇ ಒಂದು ವಾಕ್ಯ, ಸುಳ್ಳನ್ನು ಹೇಳ್ಬೇಡ, ಸತ್ಯದಲ್ಲಿ ಬಾಳು. ಯಾವುದೇ ಪ್ರಾಮಾಣಿಕತೆ ಇರೋ ಮನುಷ್ಯ ಎಲ್ಲಿ ಬೇಕಾದ್ರೂ ಬದುಕಬೇಡ. ಬದುಕಬೇಕಾದ್ರೆ ಗಂಡು ಮಗ ಹುಟ್ಟದವರಿಗೆ ಪುಟ್ಟಿಗೋಸಿ ಒಂದು ಕಚ್ಚೆ ಒಂದು ಭದ್ರಾಗಿದ್ದು ಬಾಯಿ ಒಂದು ಸರಿಯಾಗಿದ್ರೆ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಆಳ್ಬಹುದು, ಬಾಳ್ಬಹುದು ಅನ್ನುವಂತ ಮಾತನ್ನು ಹೇಳ್ಕೊಂಡು. ಹಾಗಾಗಿ ಆ ಸತ್ಯನ ನನ್ನ ತಾಯಿಯ ಮಾತನ್ನ ಶಿರಸ ವಹಿಸಿ ಮಾಡಿದ್ದೀನಿ. ಇವತ್ತು ನಾನು ಕೆಂಪೇಗೌಡರ ಹೆಸರಿನಲ್ಲಿ ಏನು 17 ವರ್ಷಗಳಿಂದ ಈ ಕೈ ಕೆಲಸವನ್ನ ಮತ್ತೆ ಸಾಮೂಹಿಕ ಮದುವೆ 20 ವರ್ಷದಿಂದ ನಾನು ಮಾಡ್ತಾ ಬರ್ತಾ ಇದ್ದೀನಿ. ಇವತ್ತು ಪೂರ್ವಕವಾಗಿ ಭಗವಂತ ಯಾವತ್ತೂ ನನ್ನೇನು ಕೆಳಗಡೆ ತಂದಿಲ್ಲ. ನಿಮ್ಮ ಪ್ರೀತಿ ಅಭಿಮಾನದಿಂದ ನಾನು ಚೆನ್ನಾಗಿದ್ದೇನೆ. ಕೊಟ್ಟು ಕಳ್ಕೊಂಡಿದ್ದೆಲ್ಲ ಒತ್ತಿ ತಂದಿದ್ದು ಏನಿಲ್ಲ, ಜೊತೆಯಲ್ಲಿ ಹುಟ್ಟಿದ್ದೀನಿ. ನಿಮ್ಮ ಮಗನಾಗೋ, ನಿಮ್ಮ ಸಹೋದರನಾಗೋ, ನಿಮ್ಮ ಹಿರಿಯನಾಗೋ ಈ ಕೆಲಸವನ್ನ ಮಾಡ್ತೀನಿ. ಯಾವತ್ತು ಇಂತ ಒಂದು ಪವಿತ್ರವಾದ ಕೆಲಸದಲ್ಲಿ ನಾವು ಪಾಲ್ಗೊಳ್ಳಿ. ಸತತವಾಗಿ ಹೆಲ್ತ್ ಕ್ಯಾಂಪ್ ಮಾಡಿ ಮಾಗಡಿ ಟೌನ್ ಮತ್ತು ಸುತ್ತಮುತ್ತಲಿರತಕ್ಕಂಥ ಹಳ್ಳಿಗಳ ಜನಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಕಾಯಿಲೆ ಇರ್ತಕ್ಕಂಥವರು ಬರ್ಬೋದು ಅಥವಾ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳೋಕ್ಕೂ ಕೂಡ ಬರುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಅವರು ಸಾಮೂಹಿಕ ಮದುವೆಗಳು ಮತ್ತು ಕೆಂಪೇಗೌಡ ಉತ್ಸವ ಭಾಳ ವರ್ಷದಿಂದಲೂ ಕೂಡ ಭಾಳ ವಿಜೃಂಭಣೆಯಿಂದ ಮಾಡ್ತಾರೆ. ಹೆಲ್ತ್ ಕ್ಯಾಂಪ್ನ ಎಲ್ಲರೂ ಸದುಪಯೋಗ ಮಾಡಿಕೊಳ್ಳಿ. ಸುತ್ತಮುತ್ತಲಿರ್ತಕ್ಕಂಥ ಜನ ಕಾಯಿಲೆ ಇರೋರು ಇದ್ದವರೇ ಬರಬೇಕು ಅಂತೇನಿಲ್ಲ, ಎಲ್ರಿಗೂ ಬಂದು ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡ್ರೆ ಅವ್ರಿಗೂ ಉತ್ತಮ ಅಂತ ಆರೋಗ್ಯ ಹೇಗಿದೆ ಅಂತ ಅವರು ಕೂಡ ತಿಳ್ಕೋಬಹುದು. ಬೆಂಗಳೂರು ನಗರವನ್ನು ನಿರ್ಮಿಸಿ ನಾಡು ಕಟ್ಟಿದ ಕೆಂಪೇಗೌಡರೇ, ಕಿಂಚನಗಿರಿಯ ಭೈರವನವರ ಪುತ್ರ ಮಾಗಡಿ ಕೆಂಪೇಗೌಡರೇ, ಧರ್ಮ ಚಿಂತಕ ನಾಡ ರಕ್ಷಕ ಸತ್ಯ ಸಾಧಕ ನಮ್ಮ ನಾಯಕ ಕೈಮುಗಿ ಶ್ರೀ ಕೆಂಪೇಗೌಡರಿಗೆ ಕೈ ಮುಗಿ. ಕನ್ನಡ ನಾಡಿನ ಕಣ್ಮಣಿಯಾಗಿ ನಿಂತರು